ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಬಡ್ಕೇಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ್ರಿ ನಾವ್ರಿ ಶೀತ ಕೆಮ್ಮು ನೆಗಡಿಗೆ ಮನೆಯಲ್ಲಿ ನೀವು ಈ ತರ ಕಷಾಯ ಮಾಡಿ ಕುಡಿಬೋದ್ರಿ. ಅಷ್ಟ ಆರೋಗ್ಯಕ್ಕೂ ಒಳ್ಳೇದ್ರಿ. ಅದನ್ನ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ರಿ 1 ಗ್ಲಾಸ್ ಆಗುವಷ್ಟ ನೀರ್ ಹಾಕೊಂಡೇನ್ರಿ. ಅದಕ್ಕೆ ಒಂದು ಚಕ್ಕೆ ಮತ್ತು 2 ಲವಂಗ ಹಾಕೋತೇನ್ರಿ. ಈ ಥರ ಎಲ್ಲ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದ್ರಿ. ಕೆಮ್ಮು ಕಫ ಆಗಿತ್ತಂದ್ರೆ ಎಲ್ಲದಕ್ಕೂ ಏನಾಗ್ತದ್ರಿ, ನಿಮಗೂ ರಿಲೀಫ್ ಸಿಗ್ತೈತ್ರಿ ಈ ಥರ ಮಾಡೋದ್ರಿಂದ. ನಾನಿಲ್ರಿ 1 ಚಮಚ ಆಗುವಷ್ಟ ಕಾಳು ಮೆಣಸಿನ್ಕಾಳು ಹಾಕೇನ್ರಿ. ಆಮೇಲೆ ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ಹಾಗೆ ಇಲ್ಲಿ ತುಳಸಿ ತಪ್ಪಲ ಹಾಕೊಂಡೇನ್ರಿ. ಆಮೇಲೆ 1 ಚಮಚ ಆಗುವಷ್ಟ ಜೀರಿಗೆ ಹಾಕೊಂಡೇನ್ರಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರಿಶಿನ ಪುಡಿ ಹಾಕೊಂಡೇನ್ರಿ. ಆಮೇಲೆ ರೀ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಬೆಲ್ಲ. ನಾನು ಒಂದು ಸಣ್ಣ ಸ್ಪೂನ್ಲೆ ಏನು ಮಾಡೇನ್ರಿ, ಎಲ್ಲನೂ ಒಂದು ಅಳತೆಯೊಳಗೆ ತೊಗೊಂಡೇನ್ರಿ. ಅಷ್ಟೆಷ್ಟು ನಾವು 1 ಗ್ಲಾಸ್ಗೆ ಏನು ಮಾಡ್ಬೇಕ್ರಿ, ಇಷ್ಟೆಲ್ಲ ಹಾಕ್ಬೇಕ್ರಿ. ಇದನ್ನ ನಾವು ಚೆನ್ನಾಗಿ ಕುದಿಸ್ಬೇಕ್ರಿ. ನಾವು ಎಷ್ಟು ಕುದಿ ಬಂದು ಅದರಲ್ಲಿರೋ ಅಂಶ ಎಲ್ಲ ಬಿಟ್ಟು ನಮ್ಗೆ ಕಷಾಯ ರೆಡಿ ಆಗ್ತೈತ್ರಿ. ಇದನ್ನ ಚೆನ್ನಾಗಿ ಏನು ಮಾಡ್ಬೇಕ್ರಿ, ಒಂದು 10 ನಿಮಿಷ ಈ ಥರ ಕುಡಿದ್ರಂದ್ರೆ ನಮ್ಗೆ ಕೆಮ್ಮು ಕಫ ನೆಗಡಿ ಎಲ್ಲಾನು ಏನಾಗ್ತೈತ್ರಿ, ತಲೆನೋವು ಎಲ್ಲ ಕಡಿಮೆ ಆಗ್ತೈತ್ರಿ. ಮತ್ತು ಇದು ಆರೋಗ್ಯಕ್ಕೂ ಭಾಳ ಚಲೋ ರೀ. ಈ ಥರ ಕುದಿಸಿ ಏನು ಮಾಡ್ಬೇಕ್ರಿ, ನಾವು ಇದು ಸೋಸ್ಕೋಬೇಕ್ರಿ. ಇದನ್ನ ಚಾನ್ಗಿ ತೊಗೊಂಡು ಈ ಥರ ಸೋಸಿದ್ರಂದ್ರೆ ರೀ ಹೋಮ್ ಮೇಡ್ ಕಷಾಯ ರೆಡಿ ಆಯ್ತು ರೀ. ಇದು ಕೆಮ್ಮು ಕಫ ತಲೆನೋವು ಎಲ್ಲದಕ್ಕೂ ನಿಮ್ಗೆ ಆರೋಗ್ಯಕ್ಕೆ ಭಾಳ ಉತ್ತಮವಾದ ಮನೆ ಮದ್ದು ಇದ್ದಂಗೆ ರೀ. ಇದು ನೀವು ಮನ್ಯಾಗ ಇದನ್ನ ಮಾಡಿ ಕುಡಿಬೋದ್ರಿ. ಈ ಥರ ಮಾಡಿ ಕುಡೀರಿ, ನಮಗೂ ಆರೋಗ್ಯಕ್ಕೂ ಒಳ್ಳೇದ್ರಿ. ಮತ್ತು ನಮಗೂ ಸ್ವಲ್ಪ ತಲೆನೋವು ಎಲ್ಲ ಕಡಿಮೆ ಆಗ್ತೈತ್ರಿ. ಅಷ್ಟು ಒಳ್ಳೆ ಕಷಾಯ ರೀ ಇದು. ನೀವು ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.